ಶಿವ ಅಲ್ಲಿ ನೋಡು, ಸ್ಟ್ರೀಟ್ ಡಾನ್ಸ್ ನಡೀತಿದೆ, ಬಾ ಹೋಗೋಣ. ನಡಿ ಜಾಕೆಟ್ನ ಲಡ್ಡು ಸಿಂಗ್ ಸರ್ ಕೈಲಿ ಕೊಡಬೇಕು. ಪಂಚತಾಪನ ಹೆಸರು ಕೇಳಿದ್ರೆ ಇಡೀ ದೇಶ ಥಾಪ್ ಥಾಪ್ ಅಂತ ಹೆದರುತ್ತೆ. ಆದ್ರೆ ನೀನು ಒಂದು ಹುಡುಗನಿಂದ ಹೆದರ್ಕೊಂಡ್ ಬಂದ್ಯಾ? ಥಾಪ್ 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 ಅಂತ ಅನ್ನತ್ತೋ ಅಥವಾ ತಾರ್ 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 ಅನ್ನತ್ತೋ ಬಾಸ್,
ಏ ಚೈಲ್ಡ್, ತಾಪ ನಮ್ ಜೊತೆ ಥರ್ತರ್ ಮ್ಯಾಚ್ ಆಗೋದಿಲ್ಲ. ಅದಕ್ಕೆ ತಾಪನ ಹೆಸರು ಕೇಳಿದ್ರೆ ದೇಶ ನಡುಗುತ್ತೆ. ಅಂದ್ರೆ ಎರಡು ಒಂದೇ ತಾನೆ. ಬಾಸ್, ಆ ಹುಡುಗ ತುಂಬಾ ಜಾಣ, ಅದಕ್ಕೋಸ್ಕರ ಓಡ್ಬೇಕಾಗ್ ಬಂತು. ಆದ್ರೆ ನಾನು ನನ್ನ ಮುಖನ ತೋರಿಸ್ಲೇ ಇಲ್ಲ ಅವನಿಗೆ, ಕವರ್ ಮಾಡ್ದೆ. ನಾವು ಈ ವೇದಾ ಸಿಟಿನ ಇನ್ನೂ ಒಂದ್ ಸ್ವಲ್ಪ ದಿನ ಲೂಟಿ ಮಾಡ್ಬೋದು. ಈಗ ಸರಿಯಾಗಿ ಹೇಳ್ದೆ ನೋಡು. ಈಗ ಹೇಳಿ ನನ್ನ ಹೆಸರು ಕೇಳಿದ್ರೆ ಇಡೀ ದೇಶ. ವೆರಿ ಗುಡ್ ಲಡ್ಡು ಸಿಂಗ್ ಸರ್, ಸಾರಿ, ನಾನ ಕಳ್ಳಿಲ್ಲ. ಆದ್ರೆ ನನ್ಗೆ ಜಾಕೆಟ್ ಮತ್ತೆ ಪರ್ಸ್ ಸಿಕ್ಕಿದೆ, ನಿಮ್ಗೇನಾದ್ರೂ ಸುಳಿ ಸಿಗ್ಬೋದೇನೋ. ಥ್ಯಾಂಕ್ ಯು ಶಿವ, ನನ್ ಪರ್ಸ್ ವಾಪಸ್ ತಂದು ಕೊಟ್ಟಿದ್ದಕ್ಕೆ. ಸುಳಿವು ಯಾಕ್ ಸಿಗಲ್ಲ? ಕಳ್ಳ ಒಂದಲ್ಲ ಒಂದ್ ಕ್ಲೂನ ಬಿಟ್ಟು ಹೋಗಿ ಇರ್ತಾನೆ. ಈ ಜಾಕೆಟ್ ನಲ್ಲಿ ಅವನ ಐಡಿ ಅಥವಾ ಫೋಟೋ ಸಿಕ್ಕೇ ಸಿಗುತ್ತೆ. ಸಿಕ್ಬಿಟ್ಟು ಇವಾಗ ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾನೆ? ಅಲ್ದೆ ಇಲ್ಲಿಂದ 50-100 ಕಿಲೋಮೀಟರ್ ದೂರದಲ್ಲಿ ಕಳ್ಳ ಕಳ್ತನ ಮಾಡ್ತಾ ಇದ್ರೆ ಜನ ಹೇಳ್ತಾರೆ ಕದಿಯೋದನ್ನ ಬಿಡು, ಇಲ್ಲಂದ್ರೆ ಲಡ್ಡು ಸಿಂಗ್ ಬರ್ತಾರಂತ. ಆದ್ರೆ ಸರ್, ಮೊದ್ಲು ನೀವ್ ಫೋಟೋ ನೋಡಿ. ಈ ವ್ಯಕ್ತಿನ ಎಲ್ಲೋ ನೋಡಿದೀನಿ ಅನ್ಸುತ್ತೆ. ಜೈರಮ್ಮ, ಇವನ್ನ ನೀನ್ ಹಿಡಿದು ಜೈಲಿಗೆ ಹಾಕು. ಹ್ಮ್ ಸರ್, ಇವ್ರನ್ನ ಜೈಲ್ಗೆ ಹಾಕಕ್ ಆಗಲ್ಲ ಸರ್. ಇವನ್ನ ನೀನು ಜೈಲಿಗೆ ಹಾಕ್ಲೇಬೇಕು. ಅಯ್ಯೋ ಜೈರಮ್ಮ, ಏನ್ ಮಾಡ್ತಾ ಇದೀಯ ನೀನು? ಮೊದ್ಲು ನನ್ನನ್ನ ಇಲ್ಲಿಂದ ಬಿಡಿಸು, ಇಲ್ಲಾಂದ್ರೆ ಯಾರಾದ್ರೂ ನೋಡ್ಬಿಟ್ರೆ ಪಜೀತಿ ಆಗುತ್ತೆ. ಬಿಡಿಸು ಸರ್, ಈ ಫೋಟೋ ಏನೋ ನಿನ್ನೇನೆ. ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನೀವು ಕಳ್ಳರ ಗುಂಪು ಜೊತೆ ಸೇರ್ಕೊಂಡಿದ್ದೀರಾ ಅಂತ. ಈ ಫೋಟೋ ಟೇಬಲ್ ಮೇಲಿತ್ತು, ಜಾಕೆಟ್ ಅಲ್ಲಿ ಇರ್ಲಿಲ್ಲ. ಸರ್, ನನಗನ್ಸುತ್ತೆ ಡ್ಯಾನ್ಸಿಂಗ್ ಗ್ರೂಪ್ ನಲ್ಲಿ ಒಬ್ಬ ಅಂತ. ನನ್ನ ಹತ್ರ ಒಂದ್ ಪ್ಲಾನ್ ಇದೆ ಕೇಳಿ. ಇವತ್ ನೀವು ತುಂಬಾ ಆರಾಮಾಗಿದ್ದೀರಾ, ಏನ್ ಸಮಾಚಾರ? ಯಾಕಂದ್ರೆ ಇವತ್ತು ಕಳ್ಳ ನನ್ ಪರ್ಸ್ ಕದ್ಬಿಟ್ರೆ ಅವನ್ ಕೈಗೆ ಏನು ಸಿಗಲ್ಲ. ಹಾಗೆ ಲಡ್ಡು ಸಿಂಗ್ ಸರ್, ನೀವು ಭಯ ಪಡೋ ಅಗತ್ಯ ಇಲ್ಲ, ಯಾಕಂದ್ರೆ ನಾನು ಕೂಡ ಫುಲ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೀನಿ. ಅಪ್ಪ ಸಾಹಸಕಾರ, ಈಗ ಹೋಗಿ ಕಳ್ಳರನ್ನ ಹಿಡಿಯೋಣವಾ? ನಡೀರಿ, ಬೇಗ ಹೋಗೋಣ, ಇಲ್ಲಾಂದ್ರೆ ಕಳ್ಳರು ನಮ್ ಕೈಯಿಂದ ತಪ್ಪಿಸ್ಕೊಳ್ತಾರೆ. ಥ್ಯಾಂಕ್ ಯು. ಇಟ್ಸ್ ಓಕೇ. ಶಿವ, ಆ ಜನ ಹೊರಟು ನೋಡಿ, ಈ ಬಾರಿ ಅವರು ನನ್ನ ಪರ್ಸ್ ಕದಿಯಕ್ ಆಗ್ಲಿಲ್ಲ. ಲಡ್ಡು ಸಿಂಗ್ ಸರ್, ನೀವು ನಿಮ್ ಪಾಕೆಟ್ ನೋಡ್ಕೊಂಡ್ರೆ ಚೆಕ್ ಯಾಕೆ ಮಾಡ್ಬೇಕು? ನಾನ್ ಇವತ್ತು ಪರ್ಸ್ ಮತ್ತೆ ದುಡ್ಡನ್ನ ಬೇರೆ ಬೇರೆ ಕಡೆ ಇಟ್ಟಿದ್ದೀನಿ. ಪರ್ಸ್ ಕದ್ರು ಹಣ ಸೇಫ್ ಆಗಿರುತ್ತೆ. ಇಲ್ ನೋಡಿ, ಇಲ್ಲಿದೆ ಪರ್ಸ್. ಇದ್ರಲ್ಲಿ ಏನೋ ಇದೆ ಪತ್ರ. ಇದ್ರಲ್ಲಿ ಬರ್ದಿದೆ, ಪರ್ಸ್ ಮತ್ತು ದುಡ್ಡನ್ನ ಬೇರೆ ಬೇರೆ ಕಡೆ ಇಟ್ರೆ ಕಾಸು ಉಳಿಯುತ್ತೆ ಅಂತಲ್ಲ ಬಾಯ್ ಇನ್ಸ್ಪೆಕ್ಟರ್.